ಸರ್ ನಮಸ್ತೆ. ಸರ್ ಧಾರವಾಡದಿಂದ ಸ್ಟೂಡೆಂಟ್ ಅಸೋಸಿಯೇಷನ್ ಲೀಡರ್ ಮಾತಾಡೋದು ಸರ್, ಅರುಣ್ ಅಂತ ಹೇಳಿ ಸರ್. ಸರ್ ಅದು ಈಗ ಎಚ್ ಕೆ ಮತ್ತು ನಾನ್ ಎಚ್ ಕೆ ಸ್ವಲ್ಪ ಇಶ್ಯೂ ಆಗ್ಬಿಟ್ಟಿದೆ ಅಲ್ಲ ಸರ್. ಈಗ ಸರ್ ಏನ್ ಇಶ್ಯೂ ಆಗಿದೆ ಸರ್? ಅದು ಹೊಸದಾಗಿ ಮತ್ತೆ ಸರ್ಕ್ಯುಲೇಷನ್ ಬಿಟ್ಬಿಟ್ಟಿದ್ದಾರೆ. ಸೊ ಅದರಲ್ಲಿ ಈಗ ಮೊದಲು ಇದ್ದಂಗೆ ರಿಸರ್ವೇಷನ್ ಕಿಂತ ಜಾಸ್ತಿ ಬಂದಿದೆ ಸರ್. ಅದು ಏನು ಎಚ್ ಕೆ ದವರಿಗೆ ಏನಾಗುತ್ತೆ? ಅಲ್ಲ ಸರ್, ಮತ್ತೆ ನಾನ್ ಹಚ್ಕೆದವ್ರಿಗೆ ಹೊರತು ಬಿಡುತ್ತಲ್ಲ ಸರ್, ಅದು ಅನ್ಯಾಯ ಆಗುತ್ತೆ. ನಾನ್ ಹಚ್ಕೆದವ್ರಿಗೆ ಹುಡುಗರಿಗೆ 24 ಡಿಸ್ಟ್ರಿಕ್ಟ್ ಇಂದ ಏನು ಇದು ಮಾಡ್ತಾರಲ್ಲ ಸರ್, ಎಕ್ಸಾಮ್ ಬರೀತಾರೆ, ಅವ್ರಿಗೆಲ್ಲ ಅನ್ಯಾಯ ಆಗುತ್ತಲ್ಲ ಸರ್ ಅದರಲ್ಲಿ. ಅಲ್ಲಪ್ಪ, ಎಚ್ ಕೆ ಅವರು ಜನರಲ್ ಕಾಂಪೀಟ್ ಮಾಡಬಾರ್ದು ಅಂತ ಹೇಳಕ್ ಆಗಲ್ಲ ನೀವು. ಹಾ ಸರ್, ರಿಸರ್ವೇಶನ್ ಕೊಟ್ರೆ ವರ್ಟಿಕಲ್ ಆಗಿ ಕೊಡ್ತೀವಿ, ಅದರಲ್ಲಿ ಅವ್ರಿಗೆ ಕೊಡ್ಲೇಬೇಕು. ಜನರಲ್ ಅಲ್ಲೂ ಅವ್ರಿಗೆ ಏನಾದ್ರು ಸ್ಕೋಪ್ ಇದ್ರು ಕೊಡ್ಲೇಬೇಕಲ್ಲ, ಅದಕ್ಕೆ ಕೊಡ್ಬಾರ್ದು ಅಂತ ನಿಮ್ಮ ಖಾತೆ. ಅವ್ರಿಗೆ ಅಷ್ಟು ಕೊಡ್ಬೇಕು, ಅದ್ರ ಮೇಲೆ ಯಾರು ಕಾಂಪೀಟ್ ಮಾಡಿ ಜನರಲ್ ತಗೊಂಡು ಒಂದು ಗಲಭೆ ಮಾಡಬೇಕು. ಎಸ್ ಸಿಗೂ ಅಷ್ಟೇ, ಎಸ್ ಸಿಗೂ ಅಷ್ಟೇ, ಎಸ್ ಟಿಗೂ ಅಷ್ಟೇ ಸರ್. ನಮ್ದು ಡೌಟ್ ಇಷ್ಟೇ ಸರ್, ನಮಗೆ ನಾ ಬೇಜ ಅಭ್ಯಂತರ ಇಲ್ಲ ಸರ್. ನಮ್ ಡೌಟ್ಸ್ ಏನ್ರಿ ಸರ್, ಈಗ ಅವರು ಇಲ್ಲೂ ಕಾಂಪಿಟೇಷನ್ ಮಾಡ್ತಾರೆ ಸರ್, ಜಿ ಎಮ್ ಮತ್ತೆ ಇಲ್ಲೂ ಕಾಂಪಿಟೇಷನ್ ಮಾಡ್ತಾರೆ ಸರ್, ಅವ್ರು ಡಬಲ್ ರಿಸರ್ವೇಷನ್ ಹೋಗುತ್ತೆ ಅಂತ ವಿಚಾರ ಸರ್. ಜಿ ಎಮ್ ನ ರಿಸರ್ವೇಶನ್ ಅಂತ ಕರೆಯಲ್ಲ, ಜಿ ಎಮ್ ಎನಿಬಡಿ ಕ್ಯಾನ್ ಕಾಂಪೀಟ್ ಅಂಡ್ ಗೆಟ್, ಅದು ರಿಸರ್ವೇಶನ್. ಜಿ ಎಮ್ ಅಲ್ಲಿ ಅವ್ರು ಕಾಂಪೀಟ್ ಮಾಡ್ಬೋದು, ಯಾಕೆ ಮಾಡಬಾರ್ದು ಸರ್? ಎಸ್ ಸಿ ಎಸ್ ಟಿನೂ ಅಲ್ಲಿ ಕಾಂಪಿಟೇಷನ್ ಮಾಡ್ತಾರೆ ಸರ್, ಅವರು ಇಲ್ಲಿನೂ ಕಾಂಪಿಟೇಷನ್ ಆಗುತ್ತೆ ಅಂತ. ಈಗ ಎಸ್ ಸಿ ಎಸ್ ಟಿನೂ ಜನರಲ್ ಅಲ್ಲೂ ಕಾಂಪೀಟ್ ಮಾಡ್ಬೋದು, ಎಸ್ ಸಿ ಎಸ್ ಟಿನೂ ಕಾಂಪೀಟ್ ಮಾಡ್ಬೋದು. ಅವ್ರಿಗೆ ಈಗ 371 ಜೆ ಕೊಟ್ಟಿರೋ ಪ್ರಕಾರ ಇವ್ರು 20% ಅವ್ರಿಗೆ ರಿಸರ್ವೇಶನ್ ಆಲ್ರೆಡಿ ತೆಗೆದು ಇಟ್ಬಿಟ್ಟಿರ್ತಾರೆ ಸರ್. ಈಗ ಮತ್ತೆ ಅವ್ರಿಗೆ ಇಲ್ಲಿ ಕಾಂಪಿಟೇಷನ್ ಯಾಕೆ ಅಂತ. ರಿಸರ್ವೇಶನ್ ಇಸ್ ಡಿಫ್ರೆಂಟ್, ಜನರಲ್ ಪ್ರಪೋಸಲ್ ಇಸ್ ಡಿಫ್ರೆಂಟ್. ರಿಸರ್ವೇಶನ್ ಇರೋ ಏರಿಯಾದಲ್ಲಿ ಜನರಲ್ ಹಾಕಬಾರ್ದು ಅಂತ ಯಾವ ಲಾನು ಇಲ್ಲಪ್ಪ. ಓಕೆ ಸರ್, ನೀವು ಹೇಳೋದು ಸರಿಯಾಗಿದೆ. ಆದ್ರೆ ರೀ 2014 ಸರ್ ಫಸ್ಟ್ ಪ್ರಿಫರೆನ್ಸ್ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಜಿ ಎಮ್ ದಾಗೆ ಕೊಡ್ತಿದ್ರಿ ಸರ್, ಅವರಲ್ಲಿ ಜಿ ಎಮ್ ದಾಗ ಪರ್ಸೆಂಟೇಜ್ ಏನ್ ಕೊಟ್ಟಿದ್ದಾರೆ. ಓಕೆ ಸರ್.